ನಿಶುಂಬಾ ಅಣ್ಣ ಚಂಡಮುಂಡರೆ ಒಡೆಯ, ಈಗಾಗಲೇ ಭೂಲೋಕದ ಜೊತೆ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡಾಗಿದೆ. ಇನ್ನೂ ನನ್ನ ಜೀವನದಲ್ಲಿ ಇಲ್ಲ ಎಂಬುದು ಒಂದೇ, ಅದು ಒಂದು ಸ್ತ್ರೀಯ ಉಪಸ್ಥಿತಿ. ಚಂಡಮುಂಡರೆ, ನನಗೊಂದು ಸೂಕ್ತವಾದವನ್ನು ಒಪ್ಪಿಸಿ ಕರೆದುಕೊಂಡು ಬನ್ನಿ. ಒಪ್ಪದಿದ್ದರೆ? ಒಪ್ಪದಿದ್ದರೆ ಮುಂಗುರುಳ ಕೂದಲೆಳೆದು ಕರೆದುಕೊಂಡು ಬನ್ನಿ. ಇನ್ನು ತಡ ಮಾಡುವುದು ಸರಿಯಲ್ಲ, ಈಗಲೇ ಹೊರಡುತ್ತೇವೆ. ಮಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೇ ಶರಣ್ಯೇ ತ್ರ್ಯಂಬಕೇ ದೇವಿ ನಾರಾಯಣಿ ನಮೋಸ್ತುತೇ. ಶುಂಭನ ಹಟ್ಟಾಸ ಮಿತಿಮೀರುತ್ತಿದೆ. ಚಂಡಮುಂಡರು ಈಗಾಗಲೇ ಶುಂಭನಿಗಾಗಿ ಹೆಣ್ಣನ್ನು ಹುಡುಕುತ್ತಾ ಇಲ್ಲಿಗೆ ಬರುತ್ತಿದ್ದಾರೆ. ಈ ಕದಂಬವನದಲ್ಲಿ ಕೌಶಿಕೆಯಾಗಿ ಕಾಯುತ್ತಿರುತ್ತೇನೆ. ಪಾಡುವ ಬಗ್ಗೆ
ಅಣ್ಣ. ಇದೋ ಈ ಕದಂಬವನದಲ್ಲಿ ಓರ್ವ ಚೆಲುವೆಯೂ ಇದ್ದಾಳೆ. ಇವಳೇ ನಮ್ಮ ಒಡೆಯನಿಗೆ ತಕ್ಕ ಹೆಣ್ಣು. ತಡ ಮಾಡುವುದು ಬೇಡ, ಇವಳನ್ನೇ ಕರೆದುಕೊಂಡು ಹೋಗೋಣ. ನಮ್ಮ ಒಡೆಯನಾದ ಶುಂಭನಿಗೆ ತಕ್ಕ ಹೆಣ್ಣು ನೀನೆ, ಬಾ ನಮ್ಮ ಜೊತೆ. ಸಣ್ಣ ಮುಂಡರೆ, ನನ್ನನ್ನು ಮದುವೆಯಾಗುವನು ನನ್ನನ್ನು ಯುದ್ಧದಲ್ಲಿ ಗೆಲ್ಲಬೇಕು, ಹಾಗಾಗಿ ಆತನನ್ನೇ ಕಳುಹಿಸಿ. ಒಂದು ಹೆಣ್ಣಿನ ಜೊತೆ ಯುದ್ಧವನ್ನು ಮಾಡುವುದಕ್ಕಾಗಿ ಪರಮವೀರನಾದ ಶುಂಭನನ್ನು ಕರೆಯುವ ಅವಶ್ಯಕತೆ ಇಲ್ಲ, ಬಾ ಯುದ್ಧಕ್ಕೆ. ವಿಷಯವನ್ನು ಅಶರೀರವಾಣಿಯ ಮೂಲಕ ಶುಂಭನ ಶುಂಭರಿಗೆ ತಿಳಿಸುತ್ತೇನೆ. ನನ್ನ ತಮ್ಮನಾದ ನಿಶುಂಭ ಮತ್ತು ಚಂಡಮುಂಡರನ್ನು ಕೊಂದಿರುವ ನಿನ್ನನ್ನು ಸುಮ್ಮನೆ ಬಿಡಲಾರೆ, ಬಾ ಯುದ್ಧಕ್ಕೆ. ಈ ಶುಂಭನನ್ನು ಕೊಲ್ಲುವುದಕ್ಕಾಗಿ ಮಹಾಕಾಳಿಯಾಗುತ್ತೇನೆ, ಮಹಾಕಾಳಿಯಾಗುತ್ತೇನೆ, ಮಹಾಕಾಳಿಯಾಗುತ್ತೇನೆ. Thank you.
ನನ್ನವರನ್ನು ಸಮಿತಿಯನ್ನಾಗಿ ಉಪಯೋಗಿಸಿದೆಯೋ? ಯಕ್ಷಗಾನ ಮಾಡಿದಂತಹ ಯಕ್ಷರಿಷ ತಂಡಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು.